ಕೂಡಲಾಗುವ ಅನುಭವ ನಾವೆಷ್ಟು ಸಣ್ಣವರು. ಈ ಬೃಹದಾಕಾರದ ಶಿಲೆಯನ್ನು ಕಂಡಾಗ, ಈ ಪರ್ವತವನ್ನು ಕಂಡಾಗ ಒಂದು ಹೋಲಿಕೆ ಬೇಕಲ್ಲ. ನಾವು ಸಣ್ಣವರು ದೊಡ್ಡವರು ಗೊತ್ತಾಗ ಎಷ್ಟು ಅಣು ಮಾತ್ರ ಈ ಸೃಷ್ಟಿಯಲ್ಲಿ ಇರುವುದು ಅರ್ಥ ಆಗುವಂಥದ್ದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ. ಯಾರು ಬಂದು ಮುಂದೆ ನಿಂತರೂ ಕೂಡ ಅಂತಹದ್ದೊಂದು ದಿವ್ಯ ಕ್ಷೇತ್ರ ಇವತ್ತು ಕಾಯಕಲ್ಪವನ್ನು ಪಡ್ಕೊಳ್ತಾ ಇದೆ. ಯಾಕಂದರೆ ತುಂಬ ವಿಶೇಷ. ಕಲ್ಲೇ ಅಮ್ಮ ಇಲ್ಲಿ. ಅಮ್ಮ ಯಾವತ್ತೂ ಕಲ್ಲಾಗೋದಿಲ್ಲ. ಅಮ್ಮ ಅತ್ಯಂತ ಕೋಮಲ, ಅತ್ಯಂತ ಮೃದು. ಆದರೆ ಇಲ್ಲಿ ಕಲ್ಲಿನ ರೂಪದಲ್ಲಿ ಅಮ್ಮ ನೆಲೆಸಿದ್ದಾಳೆ. ಹಾಗಂತ ಅವಳು ಎಷ್ಟು ಕಲ್ಲು ಅಷ್ಟೇ ಜೇನು ಕೂಡ ಹೌದು. ಆಕೆಯ ಹೃದಯ ಅಂತ ಜೇನಂಥದ್ದು, ಆಶ್ಚರ್ಯಪೂರ್ಣವಾಗಿರ್ತಕ್ಕಂಥದ್ದು, ಮಮತೆಯಿಂದ ತುಂಬಿರ್ತಕ್ಕಂಥದ್ದು. ಅಂಥದ್ದೊಂದು ಸಾನ್ನಿಧ್ಯ. ನಾವು ವಿಗ್ರಹಗಳನ್ನು ಮಾಡ್ಬೋದು, ಆದರೆ ಎಷ್ಟಂದರೂ ಅದು ಮನುಷ್ಯಕೃತ, ಅದು ಮನುಷ್ಯನಿರ್ಮಿತ, ಇದಕ್ಕದು ಸಮಾನ ಅಲ್ಲ. ಯಾವುದು ಪ್ರಾಕೃತಿಕವೋ, ಯಾವುದು ಸ್ವಯಂಭೂ ಅಂತ ಅನ್ಸ್ಕೊಳ್ತದೋ, ಸ್ವಯಂಭೂ ತಾನಾಗಿ ಮುಟ್ಟಿ ಬಂದಿರತಕ್ಕಂಥದ್ದು, ಅದಕ್ಕೆ ಎಂದೂ ಕೂಡ ವಿಗ್ರಹಗಳು ಸಮಾನವಾಗಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಸುಂದರವಾದ ವಿಗ್ರಹವಾದರೂ ಕೂಡ, ಎಂಥ ಸ್ವರ್ಣದ ವಿಗ್ರಹ ಆದರೂ ಕೂಡ ಇದಕ್ಕೆ ಸಮಾನ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹದ್ದೊಂದು ಅದ್ಭುತ ಸಾನ್ನಿಧ್ಯ. ಅದು ಇವತ್ತು ಎಲ್ಲರ ದೃಷ್ಟಿ ಈ ಕಡೆ ಬೀಳ್ತಾ ಇದೆ. ನಮ್ಮ ಸ್ವಾಮಿರಾಯರು ನಮಗೆ ತುಂಬ ಆತ್ಮೀಯರು ಕೂಡ ಹೋದವರು, ಅವ್ರನ್ನ ಕಂಡು ಅಭಿಮಾನ ಪಡೋದು. ಯಾಕೆ ನಾವಂದರೆ ಈ ವಯಸ್ಸಿಗೆ ವ್ಯಕ್ತಿ ಹೀಗಿರೋಕ್ಕೆ ಸಾಧ್ಯವಾ? 9 ದಾಟಿದ ಮೇಲೆ 3 ಹತ್ರ ಇರಬೇಕಾದ್ರೆ ಯಾರಾದರೂ ಹೀಗೆ ಬಂದು ಸಭೆಯಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮ ನಡೆಸಿ ಕಲ್ಪನೆ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅಮ್ಮನ ಘಟ್ಟದ ಅಮ್ಮ ತನ್ನ ಕೆಲಸ ಮಾಡಿಕೊಳ್ಳಿಕ್ಕೆ ಅವರಿಗೆ ಇಂಥ ಶಕ್ತಿಯನ್ನು, ಆರೋಗ್ಯವನ್ನು, ಆಯುಸ್ಸನ್ನು ಕೊಟ್ಟಿದ್ದಾಳೆ ಎಂಬುದಾಗಿ ನಾವು ಭಾವಿಸ್ತೇವೆ. ಇದೀಗ ತಾನೇ ನಮ್ಮ ಶಾಸಕರು ಹೇಳಿದರು, 5 ವರ್ಷಗಳಲ್ಲಿ 10 ಕೋಟಿ ರೂಪಾಯಿ ವಿನಿಯೋಗವನ್ನು ಮಾಡಿ ಇದಕ್ಕೊಂದು ಅಭ್ಯುದಯವನ್ನು ಕಾಣಿಸ್ಬೇಕು ಎಂಬಂಥ ಒಂದು ಸಂಕಲ್ಪ. ಸರ್ಕಾರ ಈಗಾಗಲೇ 1 ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂತ. ಉಳಿದಿದ್ದನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡುವಂತೆ ಈ ಕ್ಷೇತ್ರ ಅದ್ಭುತ ಕ್ಷೇತ್ರವಾಗಿ ವಿಶ್ವವನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುವಲ್ಲಿ ಸಮರ್ಥವಾಗಲಿ, ಸಫಲವಾಗಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಸುಯೋಗ ನಮ್ಮ ನೆಟ್ಟೂರಿನ ಮತ್ತು ಮೂಲಗದ್ದೆಯ ಮಹಾಸ್ವಾಮಿಗಳಿಂದ ಇಲ್ಲಿ ಭೇಟಿಯಾಗತಕ್ಕಂಥ ಒಂದು ಅವಕಾಶ ನಮಗೆ ಒದಗಿ ಬಂತು. ನಮ್ಮ ಗೃಹ ಸಚಿವರು ಕೂಡ ಇದ್ದಾರೆ, ಜ್ಞಾನೇಂದ್ರ ಇದ್ದಾರೆ ಮಠಕ್ಕೆ, ಇವರೆಲ್ಲರೂ ಕೂಡ ಬರಲಿಕ್ಕಿದ್ದಾರೆ. ನಿಜವಾಗಿ ನಾವು ಸ್ವಲ್ಪ ಆಮೇಲೆ ಮಾತಾಡ್ತಕ್ಕಂಥ ಸಂದರ್ಭ, ನಮ್ಮ ಸ್ವಾಮಿರಾಯರಿಗೆ ಪ್ರಸ್ತಾವನೆ ಮಾಡಲಿಕ್ಕೂ ಕೂಡ ನಾವು ಬಿಡಲಿಲ್ಲ. ಹಾಗಾಯಿತು ಸಂದರ್ಭ. ಅದೇನೆಂದರೆ 12 ಗಂಟೆ ಸಮಯಕ್ಕೆ ಒಂದು ಸಮಾಲೋಚನಾ ಸಭೆ, ರಾಷ್ಟ್ರೀಯ ಶಿಕ್ಷಣ ನೀತಿಯ ಕುರಿತು ಸಮಾಲೋಚನಾ ಸಭೆ. ಇವತ್ತು ನಾವು ಬೆಂಗಳೂರಲ್ಲಿ ಇರಬೇಕಾಗಿತ್ತು, ಆದರೆ ಅಮ್ಮನನ್ನು ಮತ್ತು ಸ್ವಾಮಿರಾಯರನ್ನು ಬಿಡಲಿಕ್ಕಾಗಿ ನಾನು ಇವತ್ತು ಇಲ್ಲಿಗೆ ಬಂದಿರತಕ್ಕಂಥದ್ದು. ಆದರೆ ವರ್ಚುವಲಿ ಅದಕ್ಕೆ ಜಾಯಿನ್ ಆಗಲೇಬೇಕಾದ ಸಂದರ್ಭ ಇರೋದ್ರಿಂದ ನಾವು ನಿರ್ಗಮಿಸಲೇಬೇಕಾಗಿರ್ತಕ್ಕಂಥ